नमस्कार आत्मीय ವಿದ್ಯಾರ್ಥಿಗಳೇ ಈ ಒಂದು ಅವಧಿಯಲ್ಲಿ ನಾವು ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಎಂಬ ಪಾಠದ ಕುರಿತು ಈ ಒಂದು ಅವಧಿಯಲ್ಲಿ ನಾವು ಅಭ್ಯಾಸ ಮಾಡೋಣ ಈಗಾಗಲೇ ನೀವು ಹೋದ ಅವಧಿಗಳಲ್ಲಿ ಎರಡು ಭಾಗಗಳಾದ ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಎಂಬ ವಿಷಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅಧ್ಯಯನ ಮಾಡಿದಿರ ಆ ಅವಧಿಯಲ್ಲಿ ನಾವು ಕಲಿತಿರುವಂತಹ ಅಂಶಗಳು ಯಾವಪ್ಪ ಅಂದ್ರೆ ಸೂಕ್ಷ್ಮಜೀವಿ ಎಂದರೇನು ಮತ್ತು ಸೂಕ್ಷ್ಮಜೀವಿಗಳ ಬಗೆಗಳು ಯಾವುವು ಮತ್ತು ಲಸಿಕೆಗಳು ಎಂದರೇನು ಮತ್ತು ಮಣ್ಣಿನ ಫಲವತ್ತತೆ ಯಾವ ರೀತಿ ಹೆಚ್ಚಿಸುವುದನ್ನು ಕೂಡ ನಾವು ಕಲ್ತಿದ್ದೀವಿ ಮತ್ತು ಪರಿಸರ ಸ್ವಚ್ಛಗೊಳಿಸುವಿಕೆ ಅನ್ನೋದನ್ನು ಕೂಡ ನಾವು ಕಲ್ತಿದ್ದೀವಿ ಮತ್ತು ಸೂಕ್ಷ್ಮಜೀವಿಗಳಿಂದ ಯಾವ ರೀತಿ ಸಂಪರ್ಕಗಳಿಂದ ಹರಡುವ ರೋಗಗಳನ್ನು ಕುರಿತು ನಾವು ಹೋದ ಅವಧಿಯಲ್ಲಿ ಅಭ್ಯಾಸ ಮಾಡಿದ್ದೇವೆ ಹಾಗಾದರೆ ಈ ಒಂದು ಅವಧಿಯಲ್ಲಿ ನಾವು ಪ್ರಾಣಿಗಳಿಂದ ರೋಗ ಉಂಟು ಮಾಡುವ ಸೂಕ್ಷ್ಮ ಜೀವಿಗಳು ಯಾವುವು ಅನ್ನೋದನ್ನು ಈ ಒಂದು ಅವಧಿಯಲ್ಲಿ ನಾವು ನೋಡೋಣ ಪ್ರಾಣಿಗಳಿಂದ ರೋಗ ಉಂಟು ಮಾಡುವ ವಿದ್ಯಾರ್ಥಿಗಳೇ ಹಲವಾರು ಸೂಕ್ಷ್ಮಜೀವಿಗಳು ಮಾನವರಲ್ಲಿ ಮತ್ತು ಸಸ್ಯಗಳಲ್ಲಿ ಮತ್ತು ಪ್ರಾಣಿಗಳಲ್ಲಿ ಹರಡ್ತಾನೆ ಇರುತ್ತವೆ ಹಾಗಾದರೆ ಈ ಮಾನವರಲ್ಲಿ ಮತ್ತು ಜಾನುವಾರಲ್ಲಿ ಹರಡುವ ಒಂದು ಬ್ಯಾಕ್ಟೀರಿಯಾ ಯಾವುದಪ್ಪ ಅಂದ್ರೆ ಅಂತ್ರಾಕ್ಸ್ ಬ್ಯಾಕ್ಟೀರಿಯಾ ಯಾವುದು ಅಂತ್ರಾಕ್ಸ್ ಬ್ಯಾಕ್ಟೀರಿಯಾ ಅಂತ್ರಾಕ್ಸ್ ಈ ಅಂತ್ರಾಕ್ಸ್ ಬ್ಯಾಕ್ಟೀರಿಯಾ ಮಾನವರಲ್ಲಿ ಮತ್ತು ಜಾನುವಾರುಗಳಲ್ಲಿ ಹರಡುವ ಒಂದು ಭಯಾನಕ ರೋಗ ಈ ಭಯಾನಕ ರೋಗವನ್ನು ಯಾವ ರೀತಿ ಯಾರು ಕಂಡುಹಿಡಿದರು ಅಂದ್ರೆ ರಾಬರ್ಟ್ ಕೋಚ್ ಅವರು 1877ರಲ್ಲಿ ಈ ಅಂತ್ರಾಕ್ಸ್ ಬ್ಯಾಕ್ಟೀರಿಯಾ ಯಾವ ಒಂದು ಬ್ಯಾಕ್ಟೀರಿಯಾ ಹರಡುತ್ತದೆ ಎಂಬುದನ್ನು ಕುರಿತು ಕಂಡುಹಿಡಿದರು ಯಾರು ರಾಬರ್ಟ್ ಕೋಚ್ ಅವರು 1876ರಲ್ಲಿ ರಾಬರ್ಟ್ ಕೋಚ್ ಅವರು ಬೆಸಿಲಸ್ ಅಂತ್ರಾಕ್ಸಿಸ್ ಎಂಬ ಬ್ಯಾಕ್ಟೀರಿಯಾದಿಂದ ಈ ಅಂತ್ರಾಕ್ಸ್ ರೋಗವು ಮಾನವರಲ್ಲಿ ಮತ್ತು ಜಾನುವಾರಲ್ಲಿ ಹರಡುತ್ತದೆ ಎಂಬ ವಿಷಯದ ಕುರಿತು ರಾಬರ್ಟ್ ಕೋಚ್ ಅವರು ಅಭ್ಯಾಸ ಮಾಡಿದರು ಯಾವುದು ಬೆಸಿಲಸ್ ಅಂತ್ರಾಕ್ಸಿಸ್ ಇನ್ನು ಬೆಸಿಲಸ್ ಅಂತ್ರಾಕ್ಸಿಸ್ ಎಂಬ ಬ್ಯಾಕ್ಟೀರಿಯಾದಿಂದ ಈ ಅಂತ್ರಾಕ್ಸಿಸ್ ರೋಗ ಮಾನವರಲ್ಲಿ ಮತ್ತು ಜಾನುವಾರುಗಳಲ್ಲಿ ಹರಡುತ್ತದೆ ಎಂಬ ಕುರಿತು ರಾಬರ್ಟ್ ಕೋಚ್ ಅವರು 1876ರಲ್ಲಿ ಕಂಡುಹಿಡಿದರು ತಿಳಿದಲ್ಲ ಮಾನವರಲ್ಲಿ ಮತ್ತು ಪ್ರಾಣಿಗಳಲ್ಲಿ ಸೂಕ್ಷ್ಮಜೀವಿಗಳು ಯಾವ ರೀತಿ ರೋಗವನ್ನು ಮಾಡ್ತಾರೆ ಈ ಅಂತ್ರಾಕ್ಸ್ ಎಂಬ ಬ್ಯಾಕ್ಟೀರಿಯು ಮಾನವರಲ್ಲಿ ಮತ್ತು ಜಾನುವಾರುಗಳಲ್ಲಿ ಹರಡುವ ಒಂದು ಭಯಾನಕ ರೋಗ ಈ ರೋಗವನ್ನು 1876ರಲ್ಲಿ ರಾಬರ್ಟ್ ಕೋಚ್ ಅವರು ಬೆಸಿಲಸ್ ಬ್ಯಾಕ್ಟೀರಿಯಾದಿಂದ ಹರಡುತ್ತದೆ ಎಂಬುದನ್ನು ನಿಗದಿಪಡಿಸಿದರು ಅದೇ ರೀತಿಯಲ್ಲಿ ಈ ಸಸ್ಯಗಳಿಗೆ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳು ಕೂಡ ಇವೆ ಇನ್ನು ಸಸ್ಯಗಳಲ್ಲಿ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳು ಇವೆ ಇದರಲ್ಲಿ ಹಲವಾರು ಒಂದು ಸಸ್ಯಗಳಲ್ಲಿ ಏನು ಸೂಕ್ಷ್ಮಜೀವಿಗಳು ಹರಡ್ತಾನೆ ಇರ್ತವೆ ಉದಾಹರಣೆ ನೋಡಿದಾಗ ಗೋಧಿ ಆಗಿರ್ಬೋದು ಗೋಧಿಗಳಲ್ಲಿ ಸ್ವಲ್ಪ ಹಳಮಳಿಸಿದ್ರೆ ಇದೊಂದು ಗೋಧಿಯನ್ನು ತಗೊಳ್ಳಿ ಇಲ್ಲಿ ಸ್ವಲ್ಪ ಸ್ವಲ್ಪ ಹುಡುಗರಾಗಿರ್ತಾರೆ ನಾವು ಬಿತ್ತನೆ ಸಮಯದಲ್ಲಿ ಅವುಗಳನ್ನು ನೋಡ್ತೀವಿ ಯಾವ ರೀತಿಯಾಗಿ
ನಮಗೆ ಫಲವತ್ತತೆಯನ್ನು ಕೊಡ್ತದೆ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಸ್ವಲ್ಪ ಹುಳುಕಾದ್ರೆ ನಮಗೆ ಫಲವತ್ತತೆ ಬಂದಂತ ಬಿತ್ತನೆ ಸಿಗುವುದಿಲ್ಲ. ಅಲ್ಲಿ ನಾವು ಏನ್ ಮಾಡಬೇಕಾಗಿದೆ ಅಂದ್ರೆ ಸರಿಯಾಗಿ ನೋಡಿ ಸರಿಯಾಗಿ ಬೀಜಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಅದರಂತೆ ಭತ್ತ ಆಲೂಗಡ್ಡೆ ಸಸ್ಯಗಳಲ್ಲಿ ಹಲವಾರು ಸಸ್ಯಗಳಲ್ಲಿ ರೋಗ ಉಂಟು ಮಾಡಲು ಈ ಸೂಕ್ಷ್ಮಜೀವಿಗಳಿಗೆ ಕಾರಣವಾಗಿದೆ. ನಿಮ್ಮ ಪಠ್ಯಪುಸ್ತಕದಲ್ಲಿ ಇರುವ ಹಾಗೆ ಒಂದು ಕೋಷ್ಟಕವನ್ನು ನೋಡೋಣ. ಸಸ್ಯಗಳಲ್ಲಿ ರೋಗ ಉಂಟು ಮಾಡಲು ಸೂಕ್ಷ್ಮ ಜೀವಿಗಳು ಮೊದಲು ಇಲ್ಲಿ ಸಸ್ಯಗಳನ್ನು ನೋಡೋಣ ಮತ್ತು ಸೂಕ್ಷ್ಮ ಜೀವಿಗಳು ರೋಗ ಸಂಜುವ ಮಾರ್ಗ. ವಿದ್ಯಾರ್ಥಿಗಳೇ ಮೊದಲಿಗೆ ನಾವು ಸಿಟ್ರಸ್ ಕ್ಯಾಂಕರ್, ಈ ಸಿಟ್ರಸ್ ಕ್ಯಾಂಕರ್ ಅಂದ್ರೆ ನಮ್ಗೆ ನೆನಪಿಗೆ ಬರಬೇಕಂದ್ರೆ ಯಾವ ವಿಷಯ ಅಂದ್ರೆ ವಿಟಮಿನ್ ಸಿ. ಅಂದ್ರೆ ವಿಟಮಿನ್ ಸಿ ಯಾವ ಒಂದು ಪದಾರ್ಥಗಳಲ್ಲಿ ಅಂದ್ರೆ ಆಹಾರಗಳಲ್ಲಿರುತ್ತದೆ ಅಂದ್ರೆ ಹುಳಿ ಪದಾರ್ಥಗಳಲ್ಲಿ ಈ ಸಿಟ್ರಸ್ ಕ್ಯಾಂಕರ್ ಎಂಬ ಪದಾರ್ಥ ಇರುತ್ತದೆ. ಯಾಕೆಂದ್ರೆ ವಿಟಮಿನ್ ಸಿ ಯಲ್ಲಿ ಬರುವಂತಹ ಪದಾರ್ಥಗಳಂದ್ರೆ ಬಿಳಿಯಾಗಿರುತ್ತದೆ. ಅಲ್ಲಿ ಪೇರಳೆ ಕಿತ್ತಳೆ ಎಂಬ ಹಣ್ಣುಗಳು ನಮಗೆ ವಿಟಮಿನ್ ಸಿ ಯಲ್ಲಿ ದೊರಕುತ್ತವೆ. ಮೊದಲಿಗೆ ನಾವು ಏನು ತೋರಬೇಕು, ಸಿಟ್ರಸ್ ಕ್ಯಾಂಕರ್ ತೆಗೆದುಕೊಂಡಾಗ ಲಿಂಬು ಮತ್ತು ಪೇರಳೆ. ಇಲ್ಲಿ ಸಿಟ್ರಸ್ ಕ್ಯಾಂಕರ್ ಇಲ್ಲಿ ಲಿಂಬು ತೆಗೆದುಕೊಂಡಾಗ ಈ ಲಿಂಬುವನ್ನು ನನ್ನ ತೆಗೆದುಕೊಂಡಾಗ ಯಾವ ರೀತಿ ಸೂಕ್ಷ್ಮ ಜೀವಿಗಳು ಅದನ್ನು ಅಟ್ಯಾಕ್ ಮಾಡಿರ್ತಾವೆ. ಇದೊಂದು ಮುಂದಿನ ಲಿಂಬು ಅಂತ ತಿಳ್ಕೊಳ್ಳಿ. ಇಲ್ಲಿ ಹಳದಿ ಹಳದಿ ಅಂದರೆ ಎಲ್ಲೋ ಕಲರ್ ಆಗಿರ್ತದೆ. ಇಲ್ಲಿ ಸ್ವಲ್ಪ ಸ್ವಲ್ಪ ರೌಂಡ್ ರೌಂಡ್ ಶೇಪಲ್ಲಿ ಒಳತಿರುವ ಹಾಗಿರುತ್ತದೆ. ಅದೇ ಏನು ಸೂಕ್ಷ್ಮ ಜೀವಿಯಿಂದ ಈ ಲಿಂಬುವನ್ನು ಹಾಳಾಗಿರುತ್ತದೆ. ಅಲ್ಲಿ ಇಲ್ಲಿ ಏನು ತಿಳ್ಕೊಂಡು ನಾವು ಬ್ಯಾಕ್ಟೀರಿಯಾದಿಂದ ಇದು ಹಾಳಾಗಿದೆ ಅಂತ ತಿಳ್ಕೊಳ್ಬೇಕು. ಇಲ್ಲಿ ಬ್ಯಾಕ್ಟೀರಿಯಾದಿಂದ ಯಾವ ಸೂಕ್ಷ್ಮ ಜೀವಿ ಅಂದರೆ ಬ್ಯಾಕ್ಟೀರಿಯಾದಿಂದ ಹಾಳಾಗಿದೆ ಅಂತ ತಿಳ್ಕೊಳ್ಬೇಕು. ಇದರಿಂದ ಹರಡುವ ಯಾವ ಮಾರ್ಗದಿಂದ ಹರಡ್ತದೆ ಅಂದರೆ ಇದು ಗಾಳಿಯ ಮೂಲಕ. ಇನ್ನು ಗಾಳಿಯ ಮೂಲಕ ಇದು ಸಿಂಟ್ರಸ್ ಕ್ಯಾಂಕರ್ ಅಂದರೆ ಲಿಂಬುಗೆ ಹರಡುವ ಒಂದು ಬ್ಯಾಕ್ಟೀರಿಯಾಗಿದೆ. ಇದು ನಾವು ಎಷ್ಟು ಮುಚ್ಚಿಟ್ಟೋ ಎಷ್ಟು ತೆಗೆದಿಟ್ಟೋ ಅಷ್ಟು ಹಣ್ಣುಗಳಿಗೆ ಕೂಡ ಅಪಾಯಕಾರಿಯಾಗಿದೆ. ಜಾಸ್ತಿ ಹೊತ್ತು ಗಾಳಿ ತೆಗೆದಿಡಬಾರದು ಮತ್ತು ಜಾಸ್ತಿ ಹೊತ್ತು ಮುಚ್ಚಿಡಲುಬಾರದು. ಯಾಕೆಂದರೆ ಎರಡು ರೀತಿ ಮಾಡಿದರೂ ಅಪಾಯವಾಗುತ್ತದೆ. ನಾವು ಮಧ್ಯದಲ್ಲಿ ಯಾವ ಹಣ್ಣುಗಳನ್ನು ಇಡಬೇಕಂದ್ರೆ ನಮಗೆ ಸೇವನೆ ಮಾಡುವಂಥ ಹಣ್ಣುಗಳನ್ನು ಒಂದು ಫಲವತ್ತತೆ ಇರುವಂಥ ಜಾಗದಲ್ಲಿ ಅಥವಾ ಹೆಚ್ಚು ಬಿಸಿಯಾಗಿರ್ಬೋದು ಹೆಚ್ಚು ಶೆಕೆಯಾದರೆ ಮಿತವಾದ ಒಂದು ವಾತಾವರಣದಲ್ಲಿ ನಾವು ಇನ್ನು ಈ ಹಣ್ಣುಗಳನ್ನು ಇಡಬೇಕು. ಇನ್ನು ಮುಂದಿನದು ಗೋಧಿ ತುಕ್ಕು ರೋಗ. ಈಗಾಗಲೇ ನಾನು ಹೇಳಿದೆ ಗೋಧಿ ಬಗ್ಗೆ ಯಾವ ರೀತಿ ರೋಗ ಬೀಳುತ್ತದೆ ಅಂತ. ಈ ಗೋಧಿಯನ್ನು ಬಿಟ್ಟಾಗ ಈ ರೀತಿಯಾಗಿ ಗೋಧಿ ಇರ್ತದೆ. ಸ್ವಲ್ಪ ಸಂಗತಿ ನಾನು ಇಲ್ಲಿ ಬಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಹೊರಟಾಗಿರ್ತದೆ, ಈ ಸೈಡ್ ಹೊರಟಾಗಿರ್ತದೆ. ಅಂದರೆ ನಾವು ಬಿತ್ತನೆ ಸಮಯದಲ್ಲಿ ಒಳ್ಳೆಯ ಬೀಜವನ್ನು ತೆಗೆದುಕೊಂಡಾಗ ಮಾತ್ರ ನಮಗೆ ಫಲವತ್ತತೆ ಆದಂಥ ಒಂದು ಗೋಧಿ ದೊರೆಯುತ್ತದೆ. ಯಾಕೆಂದರೆ ನಾವು ಬೀಜಗಳನ್ನು ಸ್ವಲ್ಪ ಹೊರಟಾಗಿತ್ತಂದರೆ ಅದೇ ರೀತಿಯಾಗಿ ಬೆಳೆ ನಮಗೆ ಸಿಗುತ್ತದೆ. ಇದು ಶಿಲೀಂಧ್ರಗಳಿಂದ, ಯಾಕೆಂದರೆ ನಾವು ಬೀಜಗಳನ್ನು ಪ್ಯಾಕ್ ಮಾಡಿ ಒಂದು ಕೋಣೆಯಲ್ಲಿಟ್ಟಾಗ ಅವು ಇಟ್ಟು ಏನು ನಾವು ಒತ್ತೊತ್ತಾಗಿ ಇಟ್ಟಿರ್ತೇವಲ್ಲ, ಇಲ್ಲಿ ಶಿಲೀಂಧ್ರಗಳಿಂದ ಈ ಬೀಜಗಳಿಗೆ ಅಪಾಯಕಾರಿ ಇರುತ್ತದೆ. ಇದು ಗಾಳಿಯಿಂದ ಆಗಿರ್ಬೋದು ಮತ್ತು ಬೀಜಗಳಿಂದ ಆಗಿರ್ಬೋದು. ಏಕೆಂದರೆ ಒಂದು ಬೀಜ ಹುಳ ಆದರೆ ಅನೇಕ ಬೀಜಗಳು ಅದರಂತೆ ಹುಳುಕಾಗ ಹೋಗ್ತಾ ಇರ್ತದೆ. ಅಂದರೆ ಒಂದು ಹುಳ ಒಂದು ಬೀಜ ತಿಂತಾ ಇದೆ ಅಂದರೆ ಅದು ತಿಂತಾನೇ ಹೋಗ್ತಾ ಇರ್ತದೆ. ಅಂದರೆ ಒಂದು ಚೀಲ ಸಮೇತ ಎಲ್ಲ ಬೀಜಗಳು ಹುಳುಕಾಗಿ ಬಿಡ್ತವೆ. ತಿಳ್ಕೊಬೇಕು ನಾವು ಶಿಲೀಂಧ್ರದಿಂದ ಅಂದರೆ ಅಂಗಾರಿ ಗಾಳಿ ಮತ್ತು ಬೀಜಗಳು. ಇನ್ನು ಮೂರನೇದು ಬೆಂಡೆಕಾಯಿ. ವಿದ್ಯಾರ್ಥಿಗಳೇ ಈ ಬೆಂಡೆಕಾಯಿಗಳನ್ನು ಗಮನಿಸುತ್ತಾರೆ, ಅವು ಹಳದಿ ಕಲರ್ ಆಗಿದೆ, ಹಸಿರು ಬಣ್ಣವನ್ನು ಹೊಂದಿರ್ತವೆ.
ಅವು ಯಾವ ರೀತಿ ಯೆಲ್ಲೋ ಕಲರ್ ಆಗಿರ್ತವಲ್ಲ ಅಲ್ಲಿ ವೈರಸ್ ನಿಂದ ಬೆಂಡೆಕಾಯಿ ಹಾಳಾಗಿದೆ ಅಂತ ನಾವು ತಿಳ್ಕೊಳ್ಬೇಕು. ಏಕೆಂದ್ರೆ ಸೇವನೆ ಮಾಡುತ್ತಿರುವಾಗ ನಾವು ಬೆಂಡೆಕಾಯಿ ರುಚಿಯಾಗಿ ಹತ್ತುವುದಿಲ್ಲ, ಅಲ್ಲಿ ಯೆಲ್ಲೋ ಕಲರ್ ಬಂದರೆ ಹಳದಿ ಕಲರ್ ಬಂದಾಗ ಅದು ವೈರಸ್ ನಿಂದ ಹಾಳಾಗಿದೆ ಅಂತ ನಾವು ತಿಳ್ಕೊಳ್ಬೇಕು. ಇಲ್ಲಿ ಈ ಬೆಂಡೆಕಾಯಿ ಅನ್ನೋದು ವೈರಸ್ ನಿಂದ ಹರಡುವ ಒಂದು ರೋಗ ಇದು ಕೀಟದಿಂದ ಸಸ್ಯಗಳಿಂದ ರೋಗ ಸಸ್ಯಗಳಿಗೆ ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳು ಯಾವ ಅಂದ್ರೆ ಲಿಂಬು ಹಣ್ಣನ್ನು ತೆಗೆದುಕೊಂಡಾಗ ಹುಳಿಯಾದ ಒಂದು ಹಣ್ಣನ್ನು ತೆಗೆದುಕೊಂಡಾಗ ಇದು ಬ್ಯಾಕ್ಟೀರಿಯಾ ಮೂಲಕ ಹರಡುತ್ತದೆ. ಇದು ಗಾಳಿಯ ಮಾರ್ಗದಿಂದ ಒಂದು ಹರಡುವ ರೋಗವಾಗಿದೆ. ಇದು ಗೋಧಿಯ ತುಪ್ಪುಡಿಯಲ್ಲಿ ನಾವು ಯಾವ ರೀತಿ ಬೀಜಗಳನ್ನು ತೆಗೆದುಕೊಳ್ತೇವೆ ಅದೇ ರೀತಿಯಲ್ಲಿ ಬೀಜಗಳು ಇರುತ್ತವೆ. ಅವುಗಳನ್ನು ಸರಿಯಾದ ಒಂದು ಮಾರ್ಗದಿಂದ ತೆಗೆದುಕೊಂಡು ಸರಿಯಾದ ಒಂದು ಮಾರ್ಗದಲ್ಲಿ ಬಿತ್ತನೆ ಮಾಡಬೇಕು. ಇವು ಶಿಲೀಂಧ್ರದಿಂದ ಗಾಳಿಯಿಂದ ಹರಡುವ ಒಂದು ರೋಗ. ಅದೇ ರೀತಿಯಲ್ಲಿ ಬೆಂಡೆಕಾಯಿ ತೆಗೆದುಕೊಂಡಾಗ ವೈರಸ್ನಿಂದ ಇದು ಕೀಟಗಳ ಮೂಲಕ ಹರಡುವ ಒಂದು ರೋಗವಾಗಿದೆ ತಿಳಿದಿರುತ್ತೇವೆ. ಅದೇ ರೀತಿಯಲ್ಲಿ ನಾವು ಆಹಾರ ವಿಷವಾಗುವಿಕೆ ಅಂತ ನೋಡಿರ್ತೀವಿ. ಯಾಕಂದರೆ ಫುಡ್ ಪಾಯ್ಸನ್ ಅಂತ ಅಂತಿರ್ತಾರೆ ಎಲ್ಲರ ಮನೆಯಲ್ಲಿ ಅಥವಾ ಶಾಲೆಗಳಲ್ಲಿ. ನಾವು ಯಾವುದೇ ಒಂದು ಒಂದು ಸಮಯದಲ್ಲಿ ನೋಡಿದಾಗ ಯಾವುದೇ ವಿದ್ಯಾರ್ಥಿಗೆ ಯಾವುದೇ ಒಂದು ಆಸ್ಪತ್ರೆಗೆ ಹೋದಾಗ ನಾವು ಫುಡ್ ಪಾಯ್ಸನ್ ಆಗಿದೆ ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳ್ತಿರ್ತಾರೆ. ಅದು ಫುಡ್ ಪಾಯ್ಸನ್ ಅಂದರೆ ಆಹಾರದಲ್ಲಿ ವಿಷ ಇರೋದಿಲ್ಲ, ಅದು ಅಳಿಸಿರುತ್ತದೆ. ಯಾಕೆಂದರೆ ನಾವು ನಿನ್ನೆ ಮಾಡಿದ ಆಹಾರವನ್ನು ಇವತ್ತಿಗೆ ತಿಂದರೆ ಸ್ವಲ್ಪ ಮಟ್ಟಿಗೆ ಅಳಿಸಿರ್ತದೆ. ನಾವು ಬಿಸಿ ಬಿಸಿಯಾದ ಆಹಾರ ಪದಾರ್ಥವನ್ನು ಸೇವಿಸಿದಾಗ ಮಾತ್ರ ನಮಗೆ ದೇಹಕ್ಕೆ ಒಳ್ಳೆಯದಾಗಿರ್ತದೆ. ಸ್ವಲ್ಪ ಹೊಟ್ಟಿಗೆ ಬಿಟ್ಟ ನಂತರ ಅದನ್ನು ಸ್ವಲ್ಪ ನೀರು ಬಿಟ್ಟಾಗಿರ್ತದೆ, ಸ್ವಲ್ಪ ತೇವಾಂಶ ಏನೂ ಆಗಿರ್ತದೆ. ಅಣ್ಣವನ್ನು ಬೇಯಿಸಿದಾಗ ನಾವು ಸ್ವಲ್ಪ ನೀರು ಬಿಡುತ್ತದೆ. ಯಾವುದೇ ಒಂದು ಆಹಾರವನ್ನು ನಾವು ಗಮನಿಸಿ ಊಟ ಮಾಡಿದ್ದಾಗ ಮಾತ್ರ ನಮ್ಮ ದೇಹಕ್ಕೆ ಉತ್ತಮವನ್ನು ಆರೋಗ್ಯ ಕೊಡಲು ಸಾಧ್ಯವಾಗಿದೆ. ಇಲ್ಲಿ ಸೂಕ್ಷ್ಮ ಜೀವಿಗಳಿಂದ ಆಹಾರ ಹಾಳಾಗಿರುವುದರಿಂದ ಆಹಾರ ಹಾಳಾಗಿರುತ್ತದೆ. ನೀವು ಗಮನಿಸಬಹುದು ಮನೆಯಲ್ಲಿ ಈ ಎರಡು ದಿನ ಬಿಟ್ಟ ಆಹಾರವನ್ನು ನಾವು ನೋಡಿದಾಗ ಯಾವ ರೀತಿ ಆಹಾರದ ಕೊರತೆ ಆಗಿರ್ತದೆ ಅಂತ ನೋಡಬಹುದು. ಬೇಕಾದರೆ ನೀವು ಮನೆಯಲ್ಲಿ ಗಮನಿಸಿ ಈ ನಿನ್ನೆ ಮಾಡಿದ ಆಹಾರವನ್ನು ಒಂದು ಬೋಗಾನಿಯಾಗಿರ್ಬೋದು ಒಂದು ತಟ್ಟೆಯಲ್ಲಿ ಇಡಿ. ಆ ತಟ್ಟೆ ಮೇಲೆ ಸ್ವಲ್ಪ ಪ್ಲೇಟನ್ನು ಮುಚ್ಚಿ ಎರಡು ದಿನ ಬಿಟ್ಟು ತೆಗೀರಿ ಅಥವಾ ಒಂದು ದಿನ ಬಿಟ್ಟು ತೆಗೀರಿ. ಆ ಆಹಾರದಲ್ಲಿ ಯಾವ ರೀತಿ ಕೊರತೆ ಉಂಟಾಗಿರ್ತದೆ, ಸ್ವಲ್ಪ ಬೂಸರಾಗಿರ್ಬೋದು, ಸ್ವಲ್ಪ ಯಾವುದೋ ಒಂದು ಪದರು ಬಂದಿರ್ಬೋದು ಅಥವಾ ನೀರಾಗಿರ್ಬೋದು, ಒಂದು ಯಾವುದೋ ಒಂದು ವಾಸನೆಯಿಂದ ಅದು ನಮಗೆ ಬಡಿತಾ ಇರ್ತದೆ. ಅಂತ ಆಹಾರವನ್ನು ಸೇವನೆ ಮಾಡೋದ್ರಿಂದ ಏನಾದ್ರೆ ನಮಗೆ ದೇಹಕ್ಕೆ ಫುಡ್ ಪಾಯ್ಸನ್ ಆಗಿರ್ತದೆ ಅಂತ ನಾವು ತಿಳ್ಕೊಳ್ಬೇಕು. ಯಾವುದೇ ವಿಷಕಾರಿ ತಯಾರಾಗಿರ್ತದೆ ಅಂತ ನಾವು ತಿಳ್ಕೊಳ್ಬೇಕು. ಇದೇನು ಆಹಾರದಲ್ಲಿ ವಿಷಯ ತಯಾರಾಗುವಿಕೆ. ಮತ್ತು ಆಹಾರ ಸಂರಕ್ಷಣೆ ನಾವು ಯಾವ ರೀತಿ ಮಾಡಬೇಕು ಅಂತ ನೋಡಿದಾಗ, ಈಗ ಬ್ರೆಡ್ಗಳು ಬೇಕರಿಗಳಲ್ಲಿ ಓಪನ್ ಮಾಡಿ ಇಟ್ಟಿರ್ತಾರೆ, ಅಂಥ ಬ್ರೆಡ್ಗಳನ್ನು ಸೇವನೆ ಮಾಡಬಾರ್ದು. ಮತ್ತು ಹಲವು ಟೈಮ್ಗಳಲ್ಲಿ ಬ್ರೆಡ್ನ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ, ಯಾವುದೋ ಒಂದು ದಿನದಲ್ಲಿ ಪ್ಯಾಕ್ ಮಾಡಿರ್ತಾರೆ. ಅಂಥ ಆಹಾರ ಸೇವನೆ ಮಾಡಿದಾಗ ಕೂಡ ನಮ್ಮ ದೇಹಕ್ಕೆ ಹಾನಿಕರ ಉಂಟು ಆಗುತ್ತದೆ. ಇಲ್ಲಿ ಶಿಲೀಂಧ್ರಗಳಿಂದ ಈ ಬ್ರೆಡ್ಗಳು ಹಾಳಾಗುತ್ತವೆ. ನೋಡಿ ಇಲ್ಲಿ ಹೇಳಿ ಗೋಧಿ ತುಕ್ಕು ಹಿಡಿಯಲು ಕಾರಣ ಏನಂದರೆ ಅವು ಎಷ್ಟು ದಿನಗಳವರೆಗೆ ಪ್ಯಾಕ್ ಆಗಿರ್ತೀವೋ ಅಷ್ಟು ದಿನಗಳಿಗೆ ಒಂದು ಬ್ಯಾಕ್ಟೀರಿಯಾದಿಂದ ಅದು ಹಾಳಾಗುತ್ತದೆ. ಆ ಬ್ಯಾಕ್ಟೀರಿಯಾ ಶಿಲೀಂಧ್ರದಿಂದ ಅಂದರೆ ಅಲ್ಲಿ ಗಾಳಿನೇ ಆಡೋದಿಲ್ಲ, ಮತ್ತು ಯಾವ ರೀತಿಯಲ್ಲೂ ಆಹಾರ ಒಳ್ಳೆಯದೇ ಇರುತ್ತದೆ. ಆ ಕಾರಣದಿಂದ ನಾವು ತೆರೆದಿಟ್ಟ ಮತ್ತು ಮುಚ್ಚಿಟ್ಟ ಆಹಾರವನ್ನು ಬಹಳ ಸಮಯದಲ್ಲಿ ಇಟ್ಟಂಥ ಆಹಾರವನ್ನು ಸೇವನೆ ಮಾಡಬಾರದು. ಇದು ಒಂದು ನಮಗೆ ಒಳ್ಳೆಯ ಉದಾಹರಣೆಯಾಗಿದೆ. ಮತ್ತು ಅಂಥ ಆಹಾರದಲ್ಲಿ ಬಣ್ಣದಲ್ಲಿ ಚೇಂಜ್ ಆಗಿರ್ತದೆ ಮತ್ತು ರುಚಿಯಲ್ಲಿ ಕೂಡ ಸ್ವಲ್ಪ ಬದಲಾವಣೆ ಆಗಿರ್ತದೆ. ಏಕೆಂದರೆ ನಾವು ಸೇವಿಸಿದ ಅಂಥ ಆಹಾರದ ಬಗ್ಗೆ ನಮಗೆ ಮತ್ತೊಮ್ಮೆ ತಿಂದರೆ ಅದರ ರುಚಿ ನಮಗೆ ಗಮನಕ್ಕೆ ಬಂದಿರ್ತದೆ. ಅದೇ ಆಹಾರವನ್ನು ಎರಡು ದಿನಗಳ ಬಿಟ್ಟ ಸಮಯದಲ್ಲಿ ಸೇವಿಸಿದಾಗ ನಮಗೆ ಆಹಾರದ ರುಚಿ ಮತ್ತು ಬಣ್ಣದಲ್ಲಿ ಕೂಡ ನಮಗೆ ಗಮನ ಬರುತ್ತದೆ. ಏಕೆಂದರೆ ನಾವು ಸೇವಿಸುತ್ತಿರುವಂಥ ದಿನನಿತ್ಯ ಸೇವಿಸುವಂಥ ಆಹಾರವನ್ನು ಮತ್ತೆ ಅದೇ ಆಹಾರ ಎರಡು ದಿನಗಳನ್ನು ಬಿಟ್ಟ ನಂತರ ಸೇವಿಸಿದಾಗ ಬಣ್ಣದಲ್ಲಿ ವ್ಯತ್ಯಾಸ ಕಂಡು ಬರ್ತದೆ ಮತ್ತು ರುಚಿಯಲ್ಲಿ ಕೂಡ ವ್ಯತ್ಯಾಸ ಕಂಡು ಬರ್ತದೆ. ಅಂಥ ಸಮಯದಲ್ಲಿ ನಾವು ಏನು ತಿಳ್ಕೊಳ್ಬೇಕು, ಇದು ಸೂಕ್ಷ್ಮ ಜೀವಿಗಳಿಂದ ಹರಡುತ್ತಿರುವ ಒಂದು ರೋಗ ಅಂತ ತಿಳ್ಕೊಂಡು ಅಂಥ ಆಹಾರವನ್ನು ನಾವು ಸೇವನೆ ಮಾಡಬಾರದು. ಇಂಥ ಆಹಾರ ಕೆಡದಂತೆ ಏನು ಮಾಡಬೇಕು ನಾವು, ಇಂಥ ಆಹಾರ ಕೆಡದಂತೆ ಏನು ಮಾಡ್ತದೆ, ರಾಸಾಯನಿಕ ವಸ್ತುಗಳನ್ನು ಅಲ್ಲಿ ನಾವು ಹಾಕಬೇಕು. ಏಕೆಂದರೆ ಒಂದು ಉದಾಹರಣೆಯೊಂದಿಗೆ ನೋಡಿದಾಗ ಈ ನಮ್ಮ ಮನೆಯಲ್ಲಿ ಅಂದರೆ ಈ ಯುಗದಲ್ಲಿ ಮನೆಯಲ್ಲಿ ಮಾಡುವ ಉಪ್ಪಿನಕಾಯಿಗಿಂತ ಮತ್ತು ನಮ್ಮ ಹಿಂದಿನ ಅಜ್ಜಿಗಳು ಮಾಡುತ್ತಿರುವಂಥ ಉಪ್ಪಿನಕಾಯಿ ಬಗ್ಗೆ ನೋಡಿದಾಗ ನಮಗೆ ಒಂದು ಐಡಿಯಾ ಅಂದರೆ ನಮ್ಮ ಗಮನಕ್ಕೆ ಬರುವ ಒಂದು ಸುದ್ದಿ ಯಾವಪ್ಪ ಅಂದರೆ ಉಪ್ಪಿನಕಾಯಿಯನ್ನು ನೋಡಿದಾಗ ಅಲ್ಲಿ ರುಚಿಕರವಾದ
ಒಂದು ಉದಾಹರಣೆಯನ್ನು ಗಮನಿಸಬೇಕು. ಯಾಕೆಂದರೆ ನಾವು ಈಗ ಮಾಡುತ್ತಿರುವಂತಹ ಉಪ್ಪಿನಕಾಯಿ ಆ ಕಾಲದ ಅಜ್ಜಿಯನ್ನು ಮಾಡಿರುವ ಉಪ್ಪಿನಕಾಯಿ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಅಲ್ಲಿ ವಿಧಾನಗಳ ವ್ಯತ್ಯಾಸ. ಯಾಕೆಂದ್ರೆ ನಾವು ಮಾಡುತ್ತಿರುವ ಈ ಉಪ್ಪಿನಕಾಯಿಗೆ ಹಲವಾರು ಕೆಮಿಕಲ್ ಅಂದ್ರೆ ರಾಸಾಯನಿಕ ಪದಾರ್ಥಗಳನ್ನು ಹಾಕಿ ಒಂದು ಡಬ್ಬಿಯಲ್ಲಿ ಇಡ್ತೀವಿ. ಅದೇ ಹೋದ ಒಂದು ಹಿಂದಿನ ಕಾಲದಲ್ಲಿ ಅಜ್ಜಿಯನ್ನು ಮಾಡಿರುವಂತಹ ಉಪ್ಪಿನಕಾಯಿಯನ್ನು ಗಮನಿಸಿದಾಗ ಅವರು ಕೇವಲ ಉಪ್ಪು ಮತ್ತು ಎಣ್ಣೆಯ ಮುಖಾಂತರ ಉಪ್ಪಿನಕಾಯಿಯನ್ನು ಮಾಡುತ್ತಿದ್ದರು. ಮೊದಲಿಗೆ ಅವರು ಎಣ್ಣೆಯ ಮುಖಾಂತರ ಈ ಮಾವಿನ ಹಣ್ಣು ಮತ್ತು ಲಿಂಬು ಹಣ್ಣುಗಳನ್ನು ಹುರಿದು ಚೆನ್ನಾಗಿ ಸ್ವಲ್ಪ ಮಟ್ಟಿಗೆ ಖಾರ ಹಾಕಿ ಒಂದಿಷ್ಟು ಉಪ್ಪು ಹಾಕಿದ ನಂತರ ಅದು ತನ್ನಿಂತಾನೇ ಉಪ್ಪಿನಕಾಯಿ ರೆಡಿ ಆಗುತ್ತದೆ. ಈ ಒಂದು ಯುಗದಲ್ಲಿ ಹಲವಾರು ರಾಸಾಯನಿಕ ಕೆಮಿಕಲ್ ಹಾಕಿ ಅದನ್ನು ಏನೇನೋ ಮಾಡಿ ಒಂದು ಡಬ್ಬಿಯಲ್ಲಿ ಪ್ಯಾಕ್ ಮಾಡಿ ಇಡ್ತಾರೆ. ಅದರಲ್ಲಿ ರುಚಿ ಇರೋದಿಲ್ಲ, ವಾಸನೆ ಸರಿಯಾಗಿರೋದಿಲ್ಲ ಮತ್ತು ಬಣ್ಣ ಬೇರೆ ಆಗುತ್ತದೆ. ತಿಳಿದರೆ ನಮ್ಗೆ ಯಾವ ರೀತಿ ಆಹಾರವನ್ನು ಯಾವ ರೀತಿ ಸೇವನೆ ಮಾಡಿದಾಗ ಮಾತ್ರ ನಮಗೆ ಒಂದು ಫಲವತ್ತಾದಂತ ಆಹಾರ ನಮ್ಮ ದೇಹಕ್ಕೆ ದೊರೆಯುತ್ತದೆ. ಈ ಉಪ್ಪಿನಕಾಯಿ ಉದಾಹರಣೆ ಯಾಕೆ ತಗೊಂಡ್ರೆ ಆಗಿನ ಮಾನವರು ಅಂದ್ರೆ ಆಗಿನ ಅಜ್ಜಿಯರು ಮಾಡುತ್ತಿರುವಂತಹ ಉಪ್ಪಿನಕಾಯಿ ಮತ್ತು ಈಗಿನ ಅಜ್ಜಿಯರು ಈಗಿನ ಮನೆಯಲ್ಲಿ ಮಾಡುತ್ತಿರುವಂತಹ ಉಪ್ಪಿನಕಾಯಿ ಮಾಡುತ್ತಿರುವ ವ್ಯತ್ಯಾಸ ನೋಡಿದಾಗ ನಮಗೆ ಗೊತ್ತಾಗುವುದೇನು, ಈ ಉಪ್ಪಿನಕಾಯಿ ಅಂದ್ರೆ ಆಹಾರದಲ್ಲಿ ವ್ಯತ್ಯಾಸ ಎಷ್ಟರ ಮಟ್ಟಿಗೆ. ಈ ಉಪ್ಪಿನಕಾಯಿ ಅಂದ್ರೆ ಎಷ್ಟರ ಮಟ್ಟಿಗೆ ಆಹಾರ ಎಷ್ಟು ದಿನಗಳವರೆಗೆ ಹೋಗುತ್ತದೆ ಅಂದ್ರೆ ಆಗಿನ ಉಪ್ಪಿನಕಾಯಿ ಒಂದು ವರ್ಷವಾದ್ರೆ ಒಂದು 6 ತಿಂಗಳಾದ್ರೂ ಕನಿಷ್ಠ ಹೋಗ್ತಿತ್ತು. ಈಗಿನ ಉಪ್ಪಿನಕಾಯಿ ಒಂದು 2 ತಿಂಗಳಾದ್ರೂ 3 ತಿಂಗಳವರೆಗೆ ಕೆಟ್ಟು ಹೋಗ್ತದೆ. ಅದೇ ರೀತಿಯಾಗಿ ಅವರು ಮಾಡುತ್ತಿರುವಂತಹ ರುಚಿಕರ ಆಹಾರ ನಾವು ಮಾಡುತ್ತಿರುವಂತಹ ರುಚಿಕರ ಆಹಾರದಲ್ಲಿ ವ್ಯತ್ಯಾಸವನ್ನು ನಾವು ಕಂಡುಕೊಳ್ಬೇಕು. ಯಾವುದೇ ಒಂದು ಆಹಾರ ಪದಾರ್ಥವನ್ನು ಮಾಡುತ್ತಿರುವಾಗ ಅದಕ್ಕೆ ರುಚಿಯಾದ ಒಂದು ಉಪ್ಪು ಇರಬೇಕು ಮತ್ತು ಎಣ್ಣೆ ಇರಬೇಕು. ಅಂತ ಆಹಾರವನ್ನು ನಾವು ಸೇವನೆ ಮಾಡಬೇಕು. ಇಲ್ಲಿ ತಿಳಿದರೆ ಯಾವ ರೀತಿ ಆಹಾರ ವಿಷವಾಗುವಿಕೆ ಮತ್ತು ಆಹಾರದ ಸಂರಕ್ಷಣೆ ಅಂತ ನಾವು ನೋಡಿದೆವು. ಅದೇ ರೀತಿಯಲ್ಲಿ ಈ ಅಡುಗೆ ಉಪ್ಪಿನ ಸಂರಕ್ಷಣೆಯನ್ನು ನೋಡಿದಾಗ ಮಾಂಸಗಳಿಗೆ ಉಪ್ಪು ಹೆಚ್ಚು ಇಡ್ತಾರೆ. ಈಗಾಗಲೇ ನೀವು ನೋಡಿರ್ಬೋದು ಈ ರೋಡ್ ಸೈಡ್ ಎಲ್ಲ ಮೀನುಗಳು ಮಾರ್ತಾ ಇದ್ದಾರೆ, ಅವು ಹಾಳಾಗಬಾರದಂತ ಅವರಿಗೆ ಉಪ್ಪು ಹಚ್ಚಿ ಇಟ್ಟಿರ್ತಾರೆ. ಯಾಕೆಂದ್ರೆ ಅದೊಂದು ರಾಸಾಯನಿಕ ವಸ್ತು ಆದ್ದರಿಂದ ಈ ಮಾಂಸಗಳಿಗೆ ಉಪ್ಪು ಹಚ್ಚಿಟ್ಟಾಗ ಅದು ಕೆಡುವುದಿಲ್ಲ ಮತ್ತು ಜಾಸ್ತಿ ಒಂದೆರಡು ದಿನ ಆದರೂ ಅದು ಹಾಳಾಗೋದಿಲ್ಲ. ಈಗಾಗಲೇ ಹೊರತಗಿನಂತರ ಸುಮ್ಮನೆ ಮಾಡ್ತಾರೆ, ಅದೆಲ್ಲ ಚೆನ್ನಾಗಿ ತೊಳೆದು ಚಾಕುನಿಂದ ಹೊರಗಿಟ್ಟಿರ್ತಾರೆ. ಅದು ಬಹಳ ವಾಸನೆ ಬರಬಾರದ ಹಾಗೆ ಅದಕ್ಕೆ ಉಪ್ಪನ್ನು ಸಿಡಿಸಿ ಮಾರಲಿಕ್ಕೆ ಇಟ್ಟಿರ್ತಾರೆ. ಅದೇ ರೀತಿಯಲ್ಲಿ ಸಕ್ಕರೆ ಯಾವ ರೀತಿಯಾಗಿ ನಮಗೆ ಸಹಾಯ ಮಾಡುತ್ತದೆ, ಈ ಸಕ್ಕರೆ ಮತ್ತು ಉಪ್ಪು ಬಹಳ ಒಂದು ಆಹಾರಕ್ಕೆ ರುಚಿಕರ ಆದಂಥ ವಸ್ತುಗಳು. ಈ ಉಪ್ಪಿನಿಂದ ಜಾಸ್ತಿ ಆಹಾರ ಕೆಡೋದಿಲ್ಲ, ಈ ಸಕ್ಕರೆಯಿಂದ ನಮಗೆ ರುಚಿಕರವನ್ನು ನೀಡುತ್ತದೆ. ಈ ಸಕ್ಕರೆಯಿಂದ ನಾವು ಬ್ರೆಡ್ಗಳಿಗೆ ಹಚ್ಚಿದ್ರೆ ಜಾಮ್ ಆಗಿರ್ಬೋದು, ಜೆಲ್ಲಿ ಆಗಿರ್ಬೋದು, ಹಣ್ಣಿನ ರಸ, ಇವುಗಳಿಂದ ನಮಗೆ ದೇಹಕ್ಕೆ ರುಚಿಕರವಾದ ಒಂದು ಆಹಾರ ಆಗಿದೆ. ಇವುಗಳಿಂದ ಕೂಡ ಏನು ಆಹಾರ ಕಳಿಸುವುದಿಲ್ಲ ಅಂತ ನಾವು ತಿಳ್ಕೊಳ್ಬೇಕು. ಇನ್ನು ನಾವು ಸಕ್ಕರೆಯನ್ನು ಆಹಾರದಲ್ಲಿ ಹಾಕುವುದರಿಂದ ಕೂದಲೇ ತೇವಾಂಶ ಕಡಿಮೆ ಆಗುತ್ತದೆ. ತೇವಾಂಶ ಕಡಿಮೆ ಆಗುತ್ತದೆ ಮತ್ತು ತೇವಾಂಶದಿಂದ ಟೆಂಪರೇಚರ್ ಹೆಚ್ಚು ಆಗುತ್ತದೆ. ಏಕೆಂದರೆ ಒಂದೊಂದು ಸಮಯದಲ್ಲಿ ನಮಗೆ ಯಾವ ಆಹಾರದಿಂದ ನಮ್ಮ ರುಚಿಗೆ ನಮ್ಮ ನಾಲಿಗೆ ರುಚಿ ಕೊಡುತ್ತದೆ ಅಂತ ಹೇಳಿಕೊಡೋದಿಲ್ಲ. ಏಕೆಂದರೆ ಒಂದು ಆಹಾರದಲ್ಲಿ ಉಪ್ಪು ಇರೋದಿಲ್ಲ, ಆ ಉಪ್ಪು ಹಾಕಿದಾಗ ಆಹಾರ ರುಚಿಯಾಗುತ್ತದೆ. ಒಂದು ಆಹಾರದಲ್ಲಿ ಸಕ್ಕರೆ ಇರೋದಿಲ್ಲ, ಸಕ್ಕರೆ ಹಾಕಿದ ನಂತರ ಆ ಆಹಾರ ರುಚಿಕರವಾಗುತ್ತದೆ. ಮತ್ತು ಸ್ವಲ್ಪ ಎಣ್ಣೆಯಿಂದ ಜಾಸ್ತಿ ಉಪ್ಪು ಬೇಯಿಸುವುದಿರಲ್ಲ, ಏಕೆಂದರೆ ಅಷ್ಟೊಂದು ಅರ್ಜೆಂಟಾಗಿ ನಾವು ಅಡುಗೆ ಮಾಡುತ್ತದೆ. ಅಂಥ ಆಹಾರವನ್ನು ಸೇವನೆ ಮಾಡಲು ಸಹ ನಮಗೆ ಹಾನಿಕರವಾಗುತ್ತದೆ. ಸರಿಯಾಗಿ ಬೇಯಿಸಿ ಕುದಿಸಿ ನಮಗೆ ಬೇಕಾದಂಥ ಆಹಾರ ಪದಾರ್ಥ ಹಾಕಿದ ಮೇಲೆ ನಾವು ಸೇವನೆ ಮಾಡಿದಂಥ ಆಹಾರ ರುಚಿಕರವಾಗಿರುತ್ತದೆ. ಏಕೆಂದರೆ ನಾವು ಮಾಡಿಟ್ಟ ಆಹಾರವು ಸ್ವಲ್ಪ ಹೊತ್ತಿಗೆ ಬಿಟ್ಟ ನಂತರ ಅದು ಹಾಳಾಗಬಾರದು. ಏಕೆಂದರೆ ನಾವು ಬೆಳಿಗ್ಗೆ ಯಥಾಪ್ರಕಾರ ನಾವು ಹೊಟ್ಟೆ ಇರ್ತೀವಿ, ಆಹಾರ ಸೇವನೆ ಮಾಡಿ ಸ್ವಲ್ಪ ಉಳಿದನ್ನು ಇಟ್ಟು ಮುಚ್ಚಿ ಹೋಗುತ್ತೇವೆ, ಬಂದ ನಂತರ ಅದು ಹಾಳಾಗಿರ್ತದೆ. ಅದನ್ನು ಸೇವನೆ ಮಾಡಿದರೆ ನಮಗೆ ಆಹಾರ ವಿಷಕಾರಿವಾಗಿರ್ತದೆ, ಅದೇನು ಫುಡ್ ಪಾಯ್ಸನ್ ಅಂತ ಅಂತಾರೆ. ಹಾಗಾಗಬಾರ್ದಂದ್ರೆ ನಾವು ಮೊದಲೇ ಏನು ಮಾಡಬೇಕು, ಒಂದು ಒಳ್ಳೆಯ ಯೋಚನೆ ತೆಗೆದುಕೊಂಡು ಅವುಗಳಿಗೆ ಏನು ಬೇಕು ಅವನ್ನು ಸರಿಯಾದ ಮಾರ್ಗದಲ್ಲಿ ಹಾಕಿ ಸರಿಯಾದ ಮಾರ್ಗದಲ್ಲಿ ನಾವು ಸೇವನೆ ಮಾಡಿದಾಗ ಮಾತ್ರ ಏನು ನಮಗೆ ಒಂದು ಒಳ್ಳೆಯ ಆರೋಗ್ಯ ನಮಗೆ ದೊರೆಯುತ್ತದೆ. ಈ ಸೂಕ್ಷ್ಮ ಜೀವಿಗಳಿಗೆ ನಮಗೆ ಒಂದು ಬ್ಯಾಕ್ಟೀರಿಯಾಗಳಂತ ಏನು ಸೂಕ್ಷ್ಮ ಜೀವಿಗಳಿವೆ ಅವುಗಳಿಂದ ನಮಗೆ ಅಪಾಯಕಾರಿ ತಪ್ಪುತ್ತದೆ ಅಂತ ಹೇಳುತ್ತದೆ. ಇನ್ನು ಎಣ್ಣೆ ಮತ್ತು ಮಿನರಲ್ ಸಂರಕ್ಷಣೆ, ಈ ಎಣ್ಣೆ ಪದಾರ್ಥ ಯಾವ ರೀತಿ ಒಳ್ಳೆಯದಂದರೆ ಹಾರ್ಟಿಗೂ ಒಳ್ಳೆಯದು. ಏಕೆಂದರೆ ಒಂದೊಂದು ಎಣ್ಣೆಯಲ್ಲಿ ಒಂದೊಂದು ಬಿಪಿಗಳಂತ ಅಂದರೆ ದೇಹಕ್ಕೆ ಉತ್ತಮವಾದಂಥ ಒಂದು ಸಂರಕ್ಷಣೆ ಕೂಡ ಕೊಡುತ್ತದೆ. ಈ ಎಣ್ಣೆಯ ಉತ್ತಮ ಗುಣಗಳು ಯಾವಪ್ಪ ಅಂದರೆ ಚೆನ್ನಾಗಿ ಬೇಯಿಸಲು
ಮತ್ತು ಹಲವಾರು ರೀತಿಯ ಆಹಾರ ಪದಾರ್ಥಗಳಲ್ಲಿ ಎಣ್ಣೆ ಮದ್ದು. ಮೊದಲಿಗೆ ನಾವು ನೋಡಿದಾಗ ಇನ್ನು ಉಪ್ಪಿನಕಾಯಿಯನ್ನು ಗಮನಿಸಿದಾಗ ನಾವು ನೋಡಬೇಕಾಗಿದ್ದಲ್ಲಿ ಎಣ್ಣೆಯೇ ಅದಕ್ಕೆ ಉತ್ತಮ ಆದ್ಯತೆ. ಏಕೆಂದರೆ ಎಣ್ಣೆಯನ್ನು ಎಷ್ಟೊಂದು ಬೇಯಿಸುತ್ತದೆಲ್ಲ ಅಷ್ಟು ಚೆನ್ನಾಗಿ ಉಪ್ಪಿನಕಾಯಿ ನಾಲಿಗೆಗೆ ರುಚಿ ಕೊಡುತ್ತದೆ. ಇದಲ್ಲ ಅದೇ ರೀತಿಯಲ್ಲಿ ಈ ಉಪ್ಪಿನಕಾಯಿ ಹಾಳಾಗಬಾರದಂದ್ರೆ ಎಣ್ಣೆಯಂತೆ ಮತ್ತು ಇದು ಬ್ಯಾಕ್ಟೀರಿಯಾದಿಂದ ಸಾಯಲು ಕಾರಣ. ಅಂದರೆ ನಾವು ಏನು ಉಪ್ಪಿನಕಾಯಿನ ತಿರುಗಾಡ್ತಿರ್ತೀವಲ್ಲ ಒಂದು ಕಡಾಮಿಯಲ್ಲಿ, ಅದಕ್ಕೆ ಬ್ಯಾಕ್ಟೀರಿಯಾಗಳು ಹಲವಾರು ಹರಡುತ್ತವೆ. ಅದಕ್ಕೆ ನಾವು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಹುರಿದಪ್ಪ ಅಂದರೆ ಅದು ಬ್ಯಾಕ್ಟೀರಿಯಾದಿಂದ ಸಾಯಲು ಕಾರಣವಾಗಿದೆ. ಅದೇ ರೀತಿಯಾಗಿ ಶಾಖ ತಂಪು ವಿಧಾನವನ್ನು ಗಮನಿಸಿದಾಗ ನಾವು ಒಂದು ಹಾಲನ್ನು ತೆಗೆದುಕೊಳ್ತೀವಿ. ಆ ಹಾಲನ್ನು ಫ್ರಿಡ್ಜ್ನಲ್ಲಿ ಇಟ್ಟಿರ್ತೀವಿ. ಈಗ ಹಾಲು ಕಡಬಾರದು ಫ್ರಿಡ್ಜಲ್ಲಿ ಇರ್ತದೆ, ಆದರೆ ಫ್ರಿಡ್ಜ್ಗಿಂತ ಹಾಲು ತುಂಬ ಕೋಲ್ಡ್ ಆಗಿರ್ತದೆ. ಆ ಫ್ರಿಡ್ಜು ಮತ್ತು ಈ ಹಾಲಿಗೆ ಸಮವಾಗಬೇಕಂದ್ರೆ ಸ್ವಲ್ಪ ಸಮಯದ ಹೊತ್ತಿಗೆ ನಾವು ಏನು ಮಾಡಬೇಕು ಇಡಬೇಕು. ಇಟ್ಟ ನಂತರ ಹೀಟ್ ಟ್ರಾನ್ಸ್ಫರೆನ್ಸ್ ಆಗ್ತಿರ್ತದೆ. ಆ ಹಾಲು ಮತ್ತು ಫ್ರಿಡ್ಜ್ಗಳಿಗೆ ಸಮವಾಗುವವರೆಗೆ ಒಂದು ಹೀಟ್ ಟ್ರಾನ್ಸ್ಫರ್ ಆಗ್ತಾ ಇರ್ತದೆ. ಅಲ್ಲಿ ಸೂಕ್ಷ್ಮ ಜೀವಿಗಳು ಬೆಳೆಯಲು ಸಹಾಯಕವಾಗುವುದಿಲ್ಲ. ಏಕೆಂದರೆ ಹಾಲು ನಾವು ಕೆಡ್ತವೆ ಅಂತಂದರೆ ತಂದು ಬೇಗನೆ ಕಾಯಿಸಬೇಕು. ಏಕೆಂದರೆ ಸೂಕ್ಷ್ಮಾಣು ಜೀವಿಗಳು ಬೇಗನೆ ಹಾಲಿಗೆ ಕಟ್ತಾ ಇರ್ತವೆ. ಆದ ಕಾರಣ ನಾವು ಫ್ರಿಡ್ಜ್ನಲ್ಲಿ ಹಾಲುಗಳನ್ನು ಇಡ್ತೀವಿ, ಮೊಟ್ಟೆ ಇಡ್ತೀವಿ, ಮೊಸರು ಇಡ್ತೀವಿ, ಹಲವಾರು ವಿವಿಧ ತರಕಾರಿಗಳನ್ನು ಇಡ್ತೀವಿ. ಯಾಕೆ ಇಡ್ತೀವಿ ಅಂದರೆ ಅದು ಸೂಕ್ಷ್ಮ ಜೀವಿಗಳಿಂದ ಸಂರಕ್ಷಣೆಯಾಗಿರಲಿ ಅಂತ ನಾವು ಫ್ರಿಡ್ಜ್ನಲ್ಲಿ ಇಡ್ತೀವಿ. ಅದೇ ರೀತಿಯಾಗಿ ಈ ಹಾಲು ಕೂಡ ಒಂದು ನಮಗೆ ಉತ್ತಮ ಆರೋಗ್ಯ ತರುತ್ತದೆ ಅಂತ ಇದನ್ನು ಕೂಡ ನಾವು ಫ್ರಿಡ್ಜ್ನಲ್ಲಿ ಇಡ್ತೀವಿ. ಇದನ್ನು ಕಾಯಿಸಿದ ನಂತರ ಫ್ರಿಡ್ಜ್ನಲ್ಲಿ ಇಡಬೇಕು. ಇಟ್ಟ ನಂತರ ಸ್ವಲ್ಪ ಹೊತ್ತಿಗೆ ಆ ಫ್ರಿಡ್ಜ್ನ ಟೆಂಪ್ರೇಚರ್ ಮತ್ತು ಹಾಲಿನ ಟೆಂಪ್ರೇಚರ್ ಸಮವಾಗುವವರೆಗೆ ಅದನ್ನು ಇಡಬೇಕು. ಇಲ್ಲ ಮತ್ತು ಇಲ್ಲಿ ಪಾಶ್ಚರೀಕರಿಸುವ ಹಾಲು ಯಾವುದು ಅಂದರೆ ಇದು 70 ಡಿಗ್ರಿ ಸೆಲ್ಸಿಯಸ್ ಒಂದು ಹೀಟಾಗಿ ಕಾಯಿಸಬೇಕು. ಕಾಯಿಸಿದ ನಂತರ 15 ರಿಂದ 30 ಸೆಕೆಂಡ್ವರೆಗೆ